ನಿಮಗೇನಾದರೂ ಕಫ ಕೆಮ್ಮು ಗಂಟಲು ನೋವಿದ್ರೆ ಈ ಮನೆಮದ್ದು ಮಾಡೋದ್ರಿಂದ ಸೂಪರಾಗಿ ವರ್ಕ್ ಆಗುತ್ತೆ. ಇದನ್ನು ಹೇಗೆ ಮಾಡ್ಕೊಳ್ಳೋದಂದರೆ, ಒಂದು ತುಂಡು ಶುಂಠಿನ ಗ್ರೇಟ್ ಮಾಡಿಕೊಂಡು ಅದರ ರಸ ತಗೋಬೇಕು. 1 ಸ್ಪೂನ್ ಆಗುವಷ್ಟು ಹಸಿ ಶುಂಠಿ ರಸ ತಗೊಳ್ಳಿ ಇದರಲ್ಲಿ. ಹಾಗೆಯೇ ಇದಕ್ಕೆ ನೆಕ್ಸ್ಟ್ ಬಂದು ಅರ್ಧ ಸ್ಪೂನ್ ಆಗುವಷ್ಟು ಜೇನುತುಪ್ಪ. ಆರ್ಗ್ಯಾನಿಕ್ ಆದರೆ ತುಂಬಾ ಒಳ್ಳೆಯದು, ಅದನ್ನು ಯೂಸ್ ಮಾಡಿ. ನೆಕ್ಸ್ಟ್ ಚಿಟಿಕೆ ಆಗುವಷ್ಟು ಪೆಪ್ಪರ್ ಪೌಡ್ರ್ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದನ್ನು 1 ಸ್ಪೂನ್ ಆಗುವಷ್ಟು ಈ ಕಷಾಯನ ದಿನಕ್ಕೆ 2 ಸಾರಿ ಕುಡಿದ್ರೆ ಕಫ ಕೆಮ್ಮು ಗಂಟಲು ನೋವು ಕಮ್ಮಿ ಆಗುತ್ತೆ.